ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಬೀರುದ್ರಪ್ರಿ, ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡಿದ್ದು. ಇಂದು ನಾನು ತಮಗೆಲ್ಲರಿಗೂ ಕರಂಜ ಸಸ್ಯದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಕನ್ನಡದಲ್ಲಿ ಇದಕ್ಕೆ ಹೊಂಗೆ ಮರ ಅಥವಾ ಹುಲ್ಲುಗಲ್ಲ ಅಂತ ಹೇಳಿ ಕರೀತಾರೆ. ಇದು ತಿಕ್ತ ರಸ ಮತ್ತು ಕಷಾಯ ರಸವನ್ನು ಹೊಂದಿದ್ದು ಇದು ಉಷ್ಣ ಗುಣವನ್ನು ಹೊಂದಿರುತ್ತದೆ. ಇದರ ಎಲೆಯನ್ನು, ಇದರ ಕಾಯಿಯನ್ನು, ಇತರ ಬೀಜದಿಂದ ತಯಾರಿಸಿದ ಎಣ್ಣೆಯನ್ನು ಹಾಗೂ ಈ ಮರದ ತೊಗಟೆಯನ್ನು ನಾವು ಔಷಧಿ ಕಾರ್ಯಗಳಲ್ಲಿ ಬಳಸುತ್ತೇವೆ. ಇದು ಚರ್ಮರೋಗದಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಒಂದು ಔಷಧಿ ಸಸ್ಯ. ನಿಮಗೆಲ್ಲ ತಿಳಿದಿರೋ ಹಾಗೆ ಈ ಹೊಂಗೆ ಮರದ ಹೂಗಳು ಈ ಮುಂಬರುವ ಚೈತ್ರ ಮಾಸ ಅಥವಾ ವಸಂತ ಋತುವಿನಲ್ಲಿ ಅತ್ಯಂತ ಸುಂದರವಾಗಿ ಕಾಣಿಸ್ತದೆ. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿದಿರಬಹುದು, ಹೊಂಗೆ ಮರದ ಟೊಂಗಿಯಲ್ಲಿ ಭೃಂಗದ ಸಂಗೀತ ಕೇಳಿ ಅಂತ ಹಾಡುಗಳು ನಿಮಗೆ ಗೊತ್ತಿರಬಹುದು. ಇದರ ಕೆಲವು ಔಷಧಿ ಸಸ್ಯಗಳ ಬಗ್ಗೆ, ಔಷಧಿ ಗುಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಚರ್ಮರೋಗಗಳು ಅಂದರೆ ಮುಖ್ಯವಾಗಿ ಅದು ಸೋರಿಯಾಸಿಸ್ ಇರ್ಬೋದು ಅಥವಾ ಎಕ್ಸಿಮಾ ಇರ್ಬೋದು ಅಥವಾ ಇಸುಬು ಅಥವಾ ಯಾವುದೇ ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಕೆರೆತ ಇರ್ಬೋದು ಅಥವಾ ಸಂದುಗಳಲ್ಲಿ ತುರಿಕೆ ಇರ್ಬೋದು, ಇಂತಹ ಚರ್ಮ ರೋಗಗಳಲ್ಲಿ ನಾವು ಇದರ ಬೀಜದ ಲೇಪವನ್ನು ಮಾಡ್ಬೋದು. ಅದೇ ರೀತಿ ಇದರ ಕರಂಜದ ತೈಲ ಅಂದರೆ ಇದರ ಬೀಜದಿಂದ ತಯಾರಿಸಿದಂತಹ ಎಣ್ಣೆಯನ್ನು ಕೂಡ ನಾವು ಈ ಚರ್ಮ ರೋಗಗಳಲ್ಲಿ ಉಪಯೋಗಿಸ್ಬೋದು. ಇದು ಅತ್ಯಂತ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿರೋದ್ರಿಂದ ಇದು ಒಂದೆರಡು ಮೂರು ದಿನಗಳಲ್ಲಿ ನಿಮಗೆ ಬದಲಾವಣೆಯನ್ನು ಕಾಣ್ಬೋದು ಚರ್ಮ ರೋಗದಲ್ಲಿ. ಅದೇ ರೀತಿ ಬೇವಿನ ಮರದ ಟೊಂಗೆ ರೀತಿಯಲ್ಲಿ ನಾವು ಈ ಹೊಂಗೆ ಮರದ ಕಡ್ಡಿಯನ್ನು ಕೂಡ ನಾವು ದಂತದಾವಣ ಅಂದರೆ ಹಲ್ಲನ್ನು ಮುಚ್ಚಲು ಬಳಸ್ಬೋದು. ಈ ಕಡ್ಡಿಯ ದಂತದಾವಣ ಮಾಡೋದ್ರಿಂದ ಇದು ಬಾಯಿಯ ದುರ್ಗಂಧವನ್ನು ಹಾಗೂ ದಂತದಲ್ಲಿನ ಕ್ರಿಮಿಗಳನ್ನು ಕೂಡ ಇದು ಕಡಿಮೆ ಮಾಡೋದ್ರಲ್ಲಿ ಸಹಾಯಕವಾಗಿದೆ. ಹಾಗೆ ಜಾಯಿಂಟ್ ಪೇನ್ಸ್ ಅಂದರೆ ಸಂದುಗಳಲ್ಲಿ ಬಾವು ಬರೋದು, ಸಂದುಗಳಲ್ಲಿ ನೋವು ಬರೋದು, ಮುಖ್ಯವಾಗಿ ಆಮವಾತ ಇರ್ಬೋದು ಅಥವಾ ಸಂಧಿವಾತ ಇರ್ಬೋದು ಅಥವಾ ವಾತರಕ್ತ ವ್ಯಾಧಿಗಳಲ್ಲಿ ಅಂದರೆ ಆಸ್ಟಿಯೋಆರ್ಥ್ರೈಟಿಸ್ ಅಥವಾ ರೂಮಟಾಯ್ಡ್ ಆರ್ಥ್ರೈಟಿಸ್ ಇಂತಹ ನೋವುಗಳಲ್ಲಿ, ಸಂದು ನೋವುಗಳಲ್ಲಿ ನಾವು ಮುಖ್ಯವಾಗಿ ಇದರ ಬೀಜದ ಲೇಪ ಅಥವಾ ಇದರ ತೈಲವನ್ನು, ಇದರಿಂದ ತೆಗೆದಂತಹ ತೈಲವನ್ನು ನಾವು ಪಚ್ಚಕರ್ಪೂರದೊಂದಿಗೆ ಕೂಡಿಸಿ ಹಚ್ಚೋದ್ರಿಂದ ಇದು ಬಾವನ್ನು ಕಡಿಮೆ ಮಾಡಿ ನೋವನ್ನು ಕೂಡ ಇದು ಕಡಿಮೆ ಮಾಡ್ತದೆ. ಅದೇ ರೀತಿ ನಮ್ಮ ಶರೀರದಲ್ಲಾಗುವ ಯಾವುದೇ ರೀತಿಯ ಗಂಟುಗಳಿರ್ಬೋದು ಅಥವಾ ಸರ್ಪದ ಹುಣ್ಣು ಇರ್ಬೋದು ಅಲ್ಲಿ ನಾವು ಈ ಮರದ ತೊಗಟೆಯನ್ನು ಲೇಪ ಮಾಡೋದ್ರಿಂದ ಇದು ಆ ರೋಗಗಳನ್ನು ಶಮನ ಮಾಡುತ್ತದೆ. ಅದೇ ರೀತಿ ಕೂದಲು ಉತ್ತಮವಾಗಿ ಬೆಳೆಯಲು ಇದರ ಎಲೆಗಳನ್ನು ಅಂದರೆ ಇದರ ಎಲೆಯ ಚಿಗುರನ್ನು ನಾವು ಕಾಸೀಸ ಮತ್ತು ಕಪಿತ್ತದ ಫಲ ಮಜ್ಜದೊಂದಿಗೆ ಕುಡಿಸಿ ತಲೆಯನ್ನು ತೊಳೆಯೋದ್ರಿಂದ ಇದು ಕೂದಲನ್ನು ಹೊಲಸಾಗಿ ಬೆಳೆಯಲು ಸಹಾಯಕವಾಗಿದೆ. ಅದೇ ರೀತಿ ರಕ್ತಪಿತ್ತ ವ್ಯಾಧಿಯಲ್ಲಿ ನಾವು ಇದರ ಬೀಜದ ಚೂರ್ಣವನ್ನು ಕಲ್ಲು ಸಕ್ಕರೆ ಮತ್ತು ಜೇನಿನೊಂದಿಗೆ ಸೇವನೆ ಮಾಡೋದ್ರಿಂದ ಇದು ರಕ್ತಪಿತ್ತ ವ್ಯಾಧಿಯನ್ನು ಕೂಡ ಶಮನ ಮಾಡುತ್ತದೆ.